ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ ಹೊಸದಾಗಿ ಈ ಯೂಟ್ಯೂಬ್ ಚಾನಲ್ ಯಾರು ನೋಡಾತ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಹಂಗ ದಯವಿಟ್ಟು ವಿಡಿಯೋ ಎಂಡ್ ಮಟ ನೋಡ್ರಿ हाय फ्रेंड्स एल्लरिगू नमस्कार नन्न चानल गे एल्लरिगू स्वागत फ्रेंड्स प्रीव्यू वीडियो नोडिद्रल्ल आरती बंदु डीजे बीरु ओंदु डायलॉग सांग अन्नु यूज माड्कोंबिट्टु वो डायलॉग अटिट्यूड व्हाट्सएप ट्रेडिशन अलर्ट मिशन ऐपल यहाँ एडिटिंग मोड़ोदे वो वीडियो नहीं नम चानल सब्सक्राइब आगे कूड़े सब्सक्राइब मे पकदल का बेल आइकन क्लिक आलो आपशन सेलेक्ट मी या ना यदे वो वीडियो हाँ निम्हे नोटिफिकेशन मुखातर बेग तलते वीडियो ईजी निम्बू मोबाइल नोड़कोबाद फ्रेंड्स नहीं नम टेलीग्राम ग्रूप के जॉन आगे कूड़े जॉन आगे याकंद्रे अल आल मेटीरियल सहित डौनलोडु वीडियो ईजी एडिटिंग फ्रेंड्स वीडियो स्किपी एंडवर्गे नोड़ प्लीज सपोर्टी फ्रेंड्स ना वीडियोदे यूज बुक मार्क पासवर्ड वीडियो स्टार्टिंग एंडवर्गे नोड़े पासवर्ड ये अंत नीटा गोत फ्रेंड्स वीडियो स्किपे एंडवर्गे नोड़ आ पासवर्ड नहीं हाँबिटू के सब्मिट अंतर अदर मेले क्लिक डैरेक्टी वो बुक मार्क प्रिंट अलर्ट मिशन सेव होते बनी फ्रेंड्स वीडियो स्टार्ट निम्बू मोबाइल अलर्ट मिशन ऐप ओपन मी ओपन इले प्रोजेक्ट मेले क्ली रीति क्ली मेले नेक्स्ट नहीं बुक मार्क ओपन मी वो बुक मार्क वो प्रीशाट लिंक डिस्क्रिप्शन बॉक्स फ्रेंड्स अलग नहीं अलर्ट मिशन सेव मी आलरेडी रीति डायलॉग टेक्स्ट इफेक्ट इतने जस्ट नहीं आर पॉइंट इपत् मिलीमीटर के स्टाप को स्टाप को प्लस सेकंड मेले क्ली मीडियो वो गर्ल इमेजन सेलेक्ट मे वो इमेज बुक आव गर्ल इमेज हाँबिटी एडिटिंग मोबाइल ना तोर्सोर वो इमेजन यूज माता निम्बे बेरे बेरे इमेज हाँबिटी एडिटिंग मोबाइल फ्रेंड्स ओके इमेजन सेलेक्ट मे सेलेक्ट नेक्स्ट थ्री डाट कौन इधर मेले क्ली क्लीबू फुल कॉम्पोजिशन मेले क्लीबू इमेजन फुल स्क्रीन मी फुल स्क्रीन मू प्ले बटन पकदली मार्क फ्रेंड्स अदर मेले क्ली क्लीबूची इमेजन कत्रे ऐकन मेले क्ली रेड सैडली इमेजन कटमी मत प्लस ऐकन मेले क्ली मीडियो मत निगर इमेज हाँबिटी एडिटिंग मोबाइल यह रीति इमेजन सेलेक्ट मी थ्री डाट मेले क्ली फुल कंपोजिशन मेले क्ली नेक्स्ट बुक मार्क स्टॉप को इमेजन रईट सैडली कटमी मत प्लस ऐकन मेले क्लीबू इमेजन सेलेक्ट मू थ्री डाट मेले क्लीबू फुल स्क्रीन मू नेक्स्ट बुक मार्क स्टॉप को इे रीति इमेजन नहीं सेलेक्ट मू बुक मार्क कटमे रीति फुल स्क्रीन मू नेक्स्ट बुक मार्क स्टॉप को इमेजन नीटी कटमी मीडियो होगी इमेजन सेलेक्ट मू थ्री डाट मेले क्लीबू फुल कंपोजिशन मेले क्लीबू नेक्स्ट बुक मार्क स्टॉप को इमेजन कटमी इले ना यूज इमेजस टेलीग्राम ग्रूपल फ्रेंड्स इले डौनलोड मू यूज यह रीति इमेजन सेलेक्ट ना नीटा इमेजन सेलेक्ट मे रीति सेलेक्ट मूँ कटमे प्लस सेकंड मेले क्ली मीडियो इमेजन सेलेक्ट मू थ्री डाट मेले क्ली फुल कंपोजिशन मेले क्ली नेक्स्ट बुक मार्क स्टॉप को इमेजन कटमी मत प्लस सेकंड मेले क्ली मीडियो इमेजन सेलेक्ट मे रीति सेलेक्ट मू फुल स्क्रीन मू नेक्स्ट बुक मार्क स्टॉप को इमेजन कटमी यह रीति कटमे मत नेक्स्ट बुक मार्क स्टॉप को प्लस सेकंड मेले क्ली मीडियो इमेजन सेलेक्ट थ्री डाट मेले क्ली फुल स्क्रीन मी मत नेक्स्ट बुक मार्क स्टॉप को इमेजन कटमी मत प्लस सेकंड मेले क्ली मीडियो क्ली इमेजन सेलेक्ट मे रीति फुल स्क्रीन मी नेक्स्ट बुक मार्क स्टॉप को इमेजन कटमी इे रीति इमेजन नीटा सेलेक्ट कटमें ना कटमी ಹೆಚ್ಚಿಗಿರುವ ಇಮೇಜನ್ನು ಈ ರೀತಿ ಕಟ್ ಮಾಡ್ಕೊಂಡು ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಈ ರೀತಿ ಫುಲ್ ಸ್ಕ್ರೀನ್ ಮಾಡ್ಕೊಳ್ಳಿ ನೆಕ್ಸ್ಟ್ ಬುಕ್ ಮಾರ್ಕ್ ಸ್ಟಾಪ್ ಕೊಟ್ಟು ಇಮೇಜನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ ಲಾಸ್ಟ್ ಎರಡು ಇಮೇಜಸ್ ಅನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದೀನಿ ಈ ರೀತಿ ನೀಟಾಗಿ ನಾನು ಕಟ್ ಮಾಡ್ಕೊಳ್ಳಿ ನೀಟಾಗಿ ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಂಡು
ಫುಲ್ ಸ್ಕ್ರೀನ್ ಮಾಡ್ಕೊಂಬಿಟ್ಟು ಎತ್ತಿ ಕಟ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾನು ಆಲ್ರೆಡಿ ಇಮೇಜನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಇಮೇಜಲ್ಲಿ ನೀಟಾಗಿನೂ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಮತ್ತೆ ನೀವು ಸ್ಟಾರ್ಟಿಂಗಲ್ಲಿ ಬಿಡಬೇಕಾಗುತ್ತೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು 6.26 mm ಸ್ಟಾಪ್ ಕೊಟ್ಟು ಬ್ಯಾಕ್ ಬಂದುಬಿಟ್ಟು ಎಫೆಕ್ಟಿನ ಒಂದು ಪ್ರಾಜೆಕ್ಟನ್ನು ಓಪನ್ ಮಾಡ್ಕೊಳ್ಳಿ. ಈ ಒಂದು ಎಫೆಕ್ಟಿನ ಒಂದು ಪೆನ್ಸೆಟ್ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಫ್ರೆಂಡ್ಸ್, ಅಲ್ಲಿಂದ ಅಲರ್ಟ್ ಮಿಸ್ಕೊಂಡು ಶೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೊದಲನೇ ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. 3 dots ಮೇಲೆ ಕ್ಲಿಕ್ ಮಾಡಿಕೊಂಡು ಕಾಪಿ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಎಫೆಕ್ಟನ್ನು ಕಾಪಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬ್ಯಾಕ್ ಬಂದುಬಿಟ್ಟು ಮಾಡ್ತಾ ಇರುವಂಥ ಪ್ರಾಜೆಕ್ಟನ್ನು ಓಪನ್ ಮಾಡ್ಕೊಳ್ಳಿ. ಎತ್ತಿ ಓಪನ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನೀವು ಇಲ್ಲಿ 6.26 mm ಸ್ಟಾಪ್ ಕೊಟ್ಟು ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 dots ಮೇಲೆ ಕ್ಲಿಕ್ ಮಾಡಿಕೊಂಡು ಪೇಸ್ಟ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಈ ಒಂದು ಇಮೇಜಸ್ಗೆ ಈ ಒಂದು ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು 7.9 mm ಸ್ಟಾಪ್ ಕೊಟ್ಟು ಬ್ಯಾಕ್ ಬಂದುಬಿಟ್ಟು ಎಫೆಕ್ಟಿನ ಒಂದು ಪ್ರಾಜೆಕ್ಟನ್ನು ಓಪನ್ ಮಾಡಿಕೊಂಡು ಎರಡನೇ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 dots ಮೇಲೆ ಕ್ಲಿಕ್ ಮಾಡಿಕೊಂಡು ಕಾಪಿ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಎಫೆಕ್ಟನ್ನು ಕಾಪಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಡ್ತಾ ಇರುವಂಥ ಪ್ರಾಜೆಕ್ಟನ್ನು ಓಪನ್ ಮಾಡ್ಕೊಳ್ಳಿ. ಎತ್ತಿ ಓಪನ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನೀವು ಇಲ್ಲಿ 7.9 mm ಸ್ಟಾಪ್ ಕೊಟ್ಟು ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 dots ಮೇಲೆ ಕ್ಲಿಕ್ ಮಾಡಿಕೊಂಡು ಪೇಸ್ಟ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಇಮೇಜ್ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ಇರುವ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎತ್ತಿ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ಎತ್ತಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಮತ್ತೆ ನೆಕ್ಸ್ಟ್ ಒಂದು ಇಮೇಜ್ ಗ್ಯಾಪ್ ಕೊಟ್ಟು ಮತ್ತು ನೆಕ್ಸ್ಟ್ ಇರುವ 3ನೇ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎತ್ತಿ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ದೊಡ್ಡದಾಗಿರುವ ಇಮೇಜಸ್ಗೆ ಈ ಒಂದು ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಎತ್ತಿ ದೊಡ್ಡದಾಗಿರುವ ಇಮೇಜಸ್ಗೆ ಈ ಒಂದು ಎಫೆಕ್ಟನ್ನು ಇರ್ತಿ ಪೇಸ್ಟ್ ಮಾಡ್ಕೊಂಬಿಡು. ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇರ್ತಿ ದೊಡ್ಡದಾಗಿರೋ ಎಲ್ಲ ಇಮೇಜಸ್ಗೆ ನೀವು ಈ ಒಂದು ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ಓಕೆ, ಲಾಸ್ಟ್ ಒಂದು ಇಮೇಜಸ್ಗೆ ನಾನು ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇರ್ತಿ ಎರಡನೇ ಎಫೆಕ್ಟನ್ನು ದೊಡ್ಡದಾಗಿರೋ ಇಮೇಜಸ್ಗೆ ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟಾಗಿ ನೀವು ಸ್ಟಾರ್ಟಿಂಗಲ್ಲಿ ಬರಬೇಕಾಗುತ್ತೆ. ಸ್ವಲ್ಪ ಇರ್ತಿ 8.13 mm ಸ್ಟಾಪ್ ಕೊಟ್ಟು ಬ್ಯಾಕ್ ಬಂದುಬಿಟ್ಟು ಎಫೆಕ್ಟಿನ ಒಂದು ಪ್ರಾಜೆಕ್ಟನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು 3ನೇ ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 dots ಮೇಲೆ ಕ್ಲಿಕ್ ಮಾಡಿಕೊಂಡು ಕಾಪಿ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು 3ನೇ ಎಫೆಕ್ಟನ್ನು ಕಾಪಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಡ್ತಾ ಇರುವಂಥ ಪ್ರಾಜೆಕ್ಟನ್ನು ಓಪನ್ ಮಾಡ್ಕೊಳ್ಳಿ. ಇದು ಓಪನ್ ಮಾಡ್ಕೊಂಡ್ಮೇಲೆ ಹಾಗೆ ಸ್ಕ್ರೋಲ್ ಮಾಡ್ಕೊಳ್ಬೇಕಾಯ್ತೆ. ಸ್ಕ್ರೋಲ್ ಮಾಡ್ಕೊಂಬಿಟ್ಟು ಇಲ್ಲಿ 8.13 mm ಸ್ಟಾಪ್ ಕೊಟ್ಟು ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 dots ಮೇಲೆ ಕ್ಲಿಕ್ ಮಾಡಿಕೊಂಡು ಪೇಸ್ಟ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಚಿಕ್ಕದಾಗಿರುವ ಇಮೇಜಸ್ಗೆ ಈ ಒಂದು ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚಿಕ್ಕದಾಗಿರೋ ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚಿಕ್ಕದಾಗಿರೋ ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇರ್ತಿ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಎಫೆಕ್ಟನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 dots ಮೇಲೆ ಕ್ಲಿಕ್ ಮಾಡಿಕೊಂಡು ಇರ್ತಿ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ಚಿಕ್ಕದಾಗಿರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇರ್ತಿ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊತೀನಿ. ಇರ್ತಿ ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಂಬಿಟ್ಟು ಇರ್ತಿ ಒಂದು DJ ಬೇರು ಡೈಲಾಗ್ ಒಂದು ಹಾಕಿಬಿಟ್ಟು ವಾಟ್ಸಪ್ ಟ್ರೆಡ್ಸನ್ನ ನಿಮ್ಮದೇ ಒಂದು ಇಮೇಜ್ ಹಾಕೊಂಬಿಟ್ಟು ನೀವು ಈಸಿಯಾಗಿ ಎಡಿಟಿಂಗ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಎಡಿಟಿಂಗ್ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಪ್ಲೇ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಬ್ಯೂಟಿಫುಲ್ ಒಂದು ಡೈಲಾಗ್ ಹಾಕಿಬಿಟ್ಟು ವಾಟ್ಸಪ್ ಟ್ರೆಡ್ಸನ್ನು ನಿಮ್ಮ ಒಂದು ಅಲರ್ಟ್ ಮಿಷನ್ ಆ್ಯಪಲ್ಲಿ ತುಂಬ ಈಸಿಯಾಗಿ ನೀವು ಎಡಿಟಿಂಗ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ.